नमस्कार वीक्षकरे सिंपली विथ सौम्य रेसिपीज़ के तम्मेल्लरिगू स्वागत इवत्तु नानु नम्म उत्तर कर्नाटक स्पेशल मड़की काळ पल्ले हेंग माडोदु अंत तोर्सिकोडक्कत्तेनि इदु जोळद रोटी मत्तु चपाती जोड़ी वाले कॉम्बिनेशन इदन्न मोळकि ओडिसि पल्ले माडिद्रे भाळ रुचि आगुत्ते अदर जोड़ी इदु आरोग्यक्कू कूड भाळ चलो ಇವತ್ತಿನ ರೆಸಿಪಿ ಶುರು ಮಾಡೋದಕ್ಕಿಂತ ಮೊದಲ ನನ್ನ ಚಾನೆಲ್ನ ಯಾರ್ಯಾರು ಫಸ್ಟ್ ಟೈಮ್ ನೋಡೋಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ ಯಾಕಂದ್ರೆ ನಾನು ಇನ್ನೂ ಹೆಚ್ಚು ಹೆಚ್ಚಿನ ರೆಸಿಪೀಸ್ ಮಾಡೋಕ್ಕೆ ನನಗೆ ಎನ್ಕರೇಜ್ಮೆಂಟ್ ಸಿಕ್ಕಂಗಾಕತ್ತಿ ಬರ್ರಿ ಈಗ ತಡ ಮಾಡೋದು ಬೇಡ ಲಘು ಲಘುನ ಮಡ್ಕೆ ಕಾಳು ಪಲ್ಲೆ ಮಾಡೋದು ಹೆಂಗಂತ ನೋಡೋಣ ಫಸ್ಟ್ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ನೋಡಿರಿ ಇಲ್ಲೇ ಮಡ್ಕೆ ಕಾಳನ್ನು ನಾನು ಮೊಳಕೆ ಬರ್ಸ್ಕೊಂಡು ಇಟ್ಕೊಂಡೇನಿ ಕೆಲವೊಂದು ಕಡೆ ಮಡಕಿ ಕಾಳನ್ನು ಯೂಸ್ ಮಾಡೋದಿಲ್ಲ ಅವರಿಗೆ ಕನ್ಫ್ಯೂಷನ್ ಇರ್ತಾವ ನೋಡಿ ಈ ತರ ಇರ್ತಾವು ಮಡಕಿ ಕಾಳು ನೆಕ್ಸ್ಟ್ ಈಗ ನಾನು ಪಲ್ಲೆ ಒಗ್ಗರಣೆಕ್ಕೆ ಸಾಸಿವೆ ಜೀರಿಗೆ ಬೆಳ್ಳುಳ್ಳಿ ಶುಂಠಿ ಮತ್ತು ಉಪ್ಪು ಒಂದು ನಾಲ್ಕೈದು ಹಸಿಮೆಣಸಿನಕಾಯಿ ತಗೊಂಡೇನಿ ಮತ್ತು ಕರಿಬೇವು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ತಗೊಂಡೇನಿ ನಾನು ಹಂಗೆ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಅರಿಶಿನ ಮತ್ತು ಶೇಂಗಾದ ಪುಡಿ ಇಟ್ಕೊಂಡೇನಿ ಶೇಂಗಾನ ಹುರಿದು ಪುಡಿ ಮಾಡಿ ಇಟ್ಕೊಂಡೇನಿ ಹಸಿ ಖಾರ ಮಾಡೋಕ್ಕೆ ನಾನು ಇಲ್ಲೇ ಒಂದು ಐದಾರು ಹಸಿಮೆಣಸಿನ್ಕಾಯಿ ತೊಗೊಂಡೇನಿ ಏಳೆಂಟು ಹೆಸಳು ಬೆಳ್ಳುಳ್ಳಿ ಒಂದು ಅರ್ಧ ಚಮಚ ಜೀರಿಗೆ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ನೀವು ಕಲ್ಲು ಉಪ್ಪು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಆಗ್ತೈತಿ ಇದನ್ನು ಕಲ್ಲಾಗೆ ಕುಟ್ಕೋಬೇಕಂತ ಏನಿಲ್ಲ ನೀವು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೋದು ಆದರೆ ಕಲ್ಲಾಗೆ ಕುಟ್ಕೊಂಡ್ರೆ ಟೇಸ್ಟ್ ಆಗತ್ತೆ ಅಂತ ನಾನು ಕಲ್ಲಾಗೆ ಕುಟ್ಕೊಳತ್ತೀನಿ ಮತ್ತು ಆಲ್ರೆಡಿ ನಾನು ಹಸಿ ಖಾರ ಹೆಂಗೆ ಮಾಡೋದು ಅಂತ ನಿಮ್ಗೆ ರೆಸಿಪಿ ತೋರಿಸ್ಕೊಟ್ಟೇನಿ ನೀವು ಅದನ್ನು ಗೊತ್ತಿದ್ರೆ ಅಥವಾ ನಿಮ್ಮ ಹತ್ರ ಹಸಿ ಖಾರ ಇದ್ದರೆ ನೀವು ಡೈರೆಕ್ಟಾಗಿ ಪಲ್ಯಕ್ಕೆ ಹಾಕ್ಕೋಬೋದು ಇದನ್ನು ಜಜ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ ಇಲ್ಲದೇ ಇರೋರು ಡೈರೆಕ್ಟಾಗಿ ನೀವು ಫಸ್ಟ್ ಟೈಮ್ ಮಾಡಾಕತ್ತೀರಿ ಅಂದ್ರೆ ಇದನ್ನು ಅರ್ಕೊಂಡು ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೋಬೋದು ಹಂಗೆ ಕುಟ್ಕೊಳ್ಳುವಾಗ ಸ್ವಲ್ಪ ಕಾಲು ಇಂಚಷ್ಟು ಶುಂಠಿನೂ ಹಾಕ್ಕೋಬೇಕು ನಿಮ್ಗೆ ಇನ್ನೂ ಖಾರ ಬೇಕಪ್ಪ ಅಂತಂದರೆ ಇನ್ನೊಂದೆರಡು ಹಸಿಮೆಣಸಿನ್ಕಾಯಿನ ನೀವು ಆ್ಯಡ್ ಮಾಡ್ಕೋಬೋದು ನಾನು ಮೀಡಿಯಮ್ ಆಗಿ ಖಾರ ಯೂಸ್ ಮಾಡೋದ್ರಿಂದ ಸ್ವಲ್ಪನೇ ನಾನು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡೇನಿ ಈಗ ಒಗ್ಗರಣೆ ಹಾಕ್ಕೊಳಕ್ಕೆ ನಾನು ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೇನಿ ಎಣ್ಣೆ ಕಾದ್ಮೇಲೆ ನಾನೀಗ ಸಾಸಿವೆ ಹಾಕ್ಕೊಳತ್ತೇನಿ ನೋಡ್ರಿ ಸಾಸಿವೆ ಚಿಟಪಟ ಅಂದಮೇಲೆ ಈಗ ನೆಕ್ಸ್ಟು ಜೀರಿಗೆ ಹಾಕ್ಕೊಳಕತ್ತೇನಿ ಹಂಗೆ ನೆಕ್ಸ್ಟ್ ಈಗ ನಾನು ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ಚೆಂದಾಗಿ ಎಲ್ಲ ಬಾಡಿಸ್ಕೋಬೇಕು ಸ್ವಲ್ಪ ಲೈಟಾಗಿ ನಾವು ಕೈ ಆಡಿಸ್ಕೊಂಡಾದ್ಮೇಲೆ ನೆಕ್ಸ್ಟು ಕರಿಬೇವನ್ನ ಹಾಕ್ಕೊಳಕತ್ತೇನಿ ಡೈರೆಕ್ಟಾಗಿ ಕರಿಬೇವು ಹಾಕ್ಕೊಳ್ಳೋದಕ್ಕಿಂತ ಸ್ವಲ್ಪ ಕೈಯಿಂದ ಕಟ್ ಮಾಡಿ ಹಾಕಬೇಕು ಟೇಸ್ಟ್ ಚಲೋ ಬಿಡ್ತೈತಿ ಕರಿಬೇವು ನೋಡ್ರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈಗ ನೆಕ್ಸ್ಟ್ ನಾನು ಟೊಮೆಟೊ ಹಾಕ್ಕೊಳಕತ್ತೇನಿ ಹಂಗೆ ನೆಕ್ಸ್ಟ್ ಈಗ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊಳಕತ್ತೇನಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ ನೆಕ್ಸ್ಟ್ ಈಗ ಕಲ್ಲಾಗಿ ಕುಟ್ಕೊಂಡಿರೋ ಹಸಿ ಖಾರ ಹಾಕ್ಕೊಳಕತ್ತೇನಿ ಖಾರ ನೋಡ್ಕೊಂಡು ಹಾಕೋರಿ ನಾನು ಸ್ವಲ್ಪ ಹಾಕ್ಕೊಂಡೇನಿ ಮೀಡಿಯಮ್ ಆಗಿ ನಿಮಗೆ ಜಾಸ್ತಿ ಬೇಕಾದರೆ ಇನ್ನೊಂಚೂರು ನೀವು ಹಾಕ್ಕೋಬೋದು ಹಸಿ ಖಾರ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಸಕ್ಕರೆ ಹಾಕ್ಕೊಳಕತ್ತೇನೆ ಒಂದು ಅರ್ಧ ಚಮಚದಷ್ಟು ಈಗ ಹಸಿ ಖಾರನ ಒಗ್ಗರಣೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಯಾಕಂದರೆ ಅದು ಖಾರ ಬಿಡ್ತೈತಿ ಚೆನ್ನಾಗಿ ನಾವು ಅದನ್ನು ಬಾಡಿಸ್ಕೊಂಡ್ರೆ ಎಲ್ಲ ಒಗ್ಗರಣೆ ಜೋಡಿ ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೆಕ್ಸ್ಟ್ ನಾ ಈಗ ಮಡಿಕೆ ಕಾಳು ಹಾಕ್ಕೊಳಕತ್ತೇನಿ ನೋಡ್ರಿ ಎಷ್ಟು ಚಂದ ಬಂದಾವ ಮೊಳಕಿ ಇದನ್ನೆಲ್ಲ ಚೆಂದಾಗಿ ಒಗ್ಗರಣೆ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ನೋಡ್ರಿ ಈ ಥರ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ವಾರಕ್ಕೆ ಎರಡು ಸಲ ಆದರೂ ಮಡಿಕೆ ಕಾಳು ಪಲ್ಯ ಮಾಡ್ಕೊಂಡು ತಿನ್ನಬೇಕು ಯಾಕಂದ್ರೆ ಮೊಳಕೆ ಬಂದಿರ್ತಾವೆ ನಮ್ಮ ಆರೋಗ್ಯಕ್ಕೂ ಭಾಳ ಚಲೋ ನೋಡ್ರಿ ಈಗ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾಯಿತು ಆದರೆ ಈ ಪಲ್ಯಕ್ಕೆ ನೀರು ಮಾತ್ರ ಮಿಕ್ಸ್ ಮಾಡಲೇಬಾರ್ದು ಮಿಕ್ಸ್ ಮಾಡಿದರೆ ಅಷ್ಟು ಚಲೋ ಟೇಸ್ಟ್ ಬರೋದಿಲ್ಲ 5-8 ನಿಮಿಷ ನೀರು ಹಾಕ್ದನ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಸಣ್ಣ ಉರಿ ಒಳಗೆ ಚೆಂದಾಗೆ ಬೆಂದು ಬಿಡ್ತೈತಿ ಅಷ್ಟೇ ಇದು ಪಲ್ಯ ಏನು ಟೈಮು ಹಿಡಿಯೋದಿಲ್ಲ ಕಡಿಮೆ ಟೈಮ್ ಒಳಗೆ ಒಂದು ಹೆಲ್ದಿ ಆಗಿರೋ ಒಂದು ಪಲ್ಯ ರೆಡಿ ಆಗ್ತೈತೆ ನೋಡಿರಿ ಹಂಗೆ ಜೋಳದ ರೊಟ್ಟಿ ಜೋಡಿ ಅಂತೂ ಭಾರಿ ಅಂದರೆ ಭಾರಿ ಮಸ್ತ್ ಕಾಂಬಿನೇಷನ್ ಇದು ನೋಡಿರಿ ನಾ ಈಗ ಒಂದು 8 ನಿಮಿಷ ಒಗ್ಗರಣೆ ಒಳಗನ ಬೇಯಿಸಾಕತ್ತೇನಿ 8 ನಿಮಿಷ ಆದಮೇಲೆ ನೋಡೋಣ ನೋಡಿರಿ ಈಗ ಬಿಸಿ ಬಿಸಿ ಆಗಿರೋಂಥ ಮಡಿಕೆ ಕಾಳು ಪಲ್ಯ ರೆಡಿ ಆಗೈತಿ ಲಾಸ್ಟ್ ನಾ ಈಗ ಹುಡ್ಕೊಂಡಿರೋ ಶೇಂಗಾದ ಪುಡಿ ಮಿಕ್ಸ್ ಮಾಡ್ಕೊಳಕತ್ತೇನಿ ಇದಕ್ಕೆ ನೀವು ಶೇಂಗಾದ ಪುಡಿ ಬದಲಿ ಗುರೇಳ ಪುಡಿನೂ ಹಾಕ್ಕೋಬೋದು ಅಂದರೆ ಉಚ್ಚಳ ಪುಡಿನೂ ಹಾಕ್ಕೋಬೋದು ಹಂಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳಕತ್ತೇನಿ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಈಗ ಎಲ್ಲನೂ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಪಲ್ಯ ರೆಡಿ ಆಯ್ತು ನೋಡಿರಿ ನೋಡ್ರಿ ಇವತ್ತಿನ ಮಡ್ಕೆ ಕಾಳು ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ
ನೀವು ಟ್ರೈ ಮಾಡಿ ನೋಡ್ರಿ, ಹಂಗೆ ಏನು ಅನ್ನಿಸ್ತು ಅಂತೇಳಿ ಮರಿದ ಕಮೆಂಟ್ಸ್ ಬಾಕ್ಸ್ದಾಗ ತಿಳಿಸ್ರಿ. ಮತ್ತೆ ಸಿಗೋಣ್ರಿ ಮತ್ತೊಂದು ಹೊಸ ರೆಸಿಪಿ ಜೋಡಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ, ಶರಣ್ ರೀ.